ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಆಫ್ಟರ್ ಅ ಲಾಂಗ್ ಟೈಮ್. ಏನು ಬ್ರೋ? ಹಾಂ, ಟೀನಾ ಎಲ್ಲಿದೆ? ಹಾಂ, ಹಾಯ್. ಯಾರು ಬ್ರೋ ಅದು? ನೀವೇ ಅಂತೆ. ಸೊ ಆಫ್ಟರ್ ಅ ಲಾಂಗ್ ಟೈಮ್ ಹುಲಿನ ಇವತ್ತು ಪ್ರಾಪರಾಗೆ ಸ್ವಲ್ಪ ವಾರ್ಮಪ್ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ನನಗೂ ಹುಲಿ ಓಡಿಸ್ಬೇಕಂತ ತುಂಬ ಕ್ರೇವಿಂಗ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಈ ಲೀಟರ್ ಕ್ಲಾಸ್ ಬೈಕ್ಸ್ ಎಲ್ಲ ಹಂಗೆ ಸ್ವಲ್ಪ ದಿವಸ ನಿಮ್ಗೆ ಓವರ್ ಅನ್ಸ್ದಾಗ ನಿಲ್ಲಿಸ್ಬಿಡ್ತೀರಲ್ಲ, ಒಂದು 2 ವೀಕ್ಸು ತಿರ್ಗಾ ಓಡಿಸ್ಬೇಕಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಏನು ಬ್ರೋ? ಹಾಂ, ಇಲ್ಲ ಮನೆಗೆಲ್ಲ ಬರಲ್ಲ. ಇಲ್ಲಾಂದ್ರೆ ಬರ್ತಾರೆ. ಹೌದು. ಸೊ ನಾವು ಯೂಶ್ವಲಿ ವೀಕೆಂಡ್ಸ್ ರೈಡ್ ಮಾಡೋದು, ಬಟ್ ರೋಡ್ ಇವಾಗೆಲ್ಲ ವೀಕೆಂಡ್ಸು ಹೆವಿ ಟ್ರಾಫಿಕ್ ಆಗಿಬಿಡುತ್ತೆ. ನಡೀರಿ ಬ್ರೋ ನೀವು. ಹಾಂ, ಥ್ಯಾಂಕ್ ಯು. ಸೊ ವೀಕೆಂಡ್ಸಲ್ಲಿ ಸಿಕ್ಕಾಪಡೆ ಜಾಮ್ ಪ್ಯಾಕ್ ಆಗುತ್ತೆ ಟ್ರಾಫಿಕ್ಕು. ಏನು ಜನ ಬಾ ಸ್ವಾಮಿ, ಯಾವ ಕೊರೋನಾ ಬಂದರು, ಯಾವ ಓಮ್ನಿಕ್ರಾನ್ ಬಂದರು, ತುಂಬ ಬಿಸಾಕ್ತಾರಪ್ಪ ಬೆಂಗಳೂರನ್ನ. ಸೊ ಅದಕ್ಕೆ ವೀಕ್ಡೇ ವಾರದ ಮಧ್ಯದ ದಿವಸ ಬಂದಿದ್ದೀವಿ. ಸ್ವಲ್ಪ ರೋಡು ಇವತ್ತು ಖಾಲಿ ಇರಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ಸೊ ಇವತ್ತು ಫುಲ್ ಪವರ್ ಬೇಡ, ಮೀಡಿಯಮ್ಗೆ ಹಾಕ್ಕೊಳ್ಳೋಣ ಸಾಕು. ಮೊದಲೇ ಹುಲಿ ಲೋ ಪವರಲ್ಲೇ ತಿಂದಾಗ್ತಿದ್ದು, ಇನ್ನು ಫುಲ್ ಪವರ್ಗೆ ಹಾಕೊಂಬಿಟ್ರೆ ಅಷ್ಟೇ. ಮೀಡಿಯಮ್ಗೆ ಹಾಕೊಂಬಿಡೋಣ ಸಾಕು. ಸೊ ಇವತ್ತು ಪ್ಯೂರ್ಲಿ ಗಾಡಿ ಓಡಿಸ್ಬೇಕು ಅಂತಲೇ ಬಂದಿರೋದು. ಸೊ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಲೆಟ್ಸ್ ಗೋ. ಸೊ ನಾನು ಮೈಕ್ ಹಾಕಿರೋದು ಅದೇ ಉದ್ದೇಶಕ್ಕೆ. ಸೊ ನಾನು ವೇಸ್ಟ್ ಪೌಚಲ್ಲಿ ಮೈಕ್ ಇದೆಯಲ್ಲ, ಅದು ಬರೀ ಗಾಡಿ ಸೌಂಡ್ ಮಾತ್ರ ಕ್ಯಾಪ್ಚರ್ ಮಾಡುತ್ತೆ, ಬೇರೆ ಏನೂ ಇಲ್ಲ, ವಿಂಡ್ ನಾಯ್ಸು ಏನೂ ಇರಲ್ಲ. ಸೊ ಎಂಜಾಯ್ ಮಾಡಿರಿ ಪ್ರಾಪರ್ ಹುಲಿ ಸೌಂಡು.
ಮಗಂದು ಇನ್ನೂ ಹೊಸ ಬ್ರೇಕ್ ಪ್ಯಾಡ್ಸ್ ಬೇರೆ, ಸೊ ಫುಲ್ಲಾಗಿ ರಿಸ್ಕ್ ತೊಗೊಳ್ಳೋದು ಮೂರ್ಖತನ. ಒಂದು 100 ಕಿಲೋಮೀಟರ್ಸ್ ಆ ಬ್ರೇಕ್ ಪ್ಯಾಡು ಸ್ವಲ್ಪ ಸವಿಬೇಕು, ಆವಾಗ ಅದ್ರದ್ದು ಪ್ರಾಪರ್ ಬೈಟ್ ಫೋರ್ಸು ಸಿಗತ್ತೆ. ಅಲ್ಲಿವರೆಗೂ ಅದ್ರದ್ದು ಫುಲ್ ಬೈಟ್ ಫೋರ್ಸ್ ಸಿಗಲ್ಲ, ನಿಮಗೆ ಸ್ಟಾಪಿಂಗ್ ಪವರ್ ಫುಲ್ ಇರಲ್ಲ ಅಲ್ಲಿವರೆಗೂ. ತುಂಬ
ದಿವಸ ಆದಮೇಲೆ ಓಡಿಸಿದ್ದಕ್ಕೆ ಯಾವುದೋ ಒಳ್ಳೆ ರಾಕೆಟ್ ಓಡಿಸ್ದಂಗೆ ಐತೆ ಗಾಡಿ ಇದು. ಅಪ್ಪ ಹುಲಿ ಬೇಸೇ ಗುರು, ಮ್ಯಾಚಬಲ್ ಅನ್ಬೀಟಬಲ್ ಬೇಸ್ ಇದ್ರದ್ದು. ಸೊ ಮಗಂದು ಒಳ್ಳೆ ಬೇಸ್ ಬರುತ್ತೆ. ನಮ್ಮ ಹುಡುಗರು ಎಲ್ಲರೂ ಸಖತ್ತಾಗಿತ್ತು ಮಾತ್ರ. ಬ್ರೇಕ್ ಪ್ಯಾಡ್ಸ್ ಇನ್ನೊಂಚೂರು ಇದಾಗಬೇಕು, ವಾರ್ಮ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಆಟ ಆಡ್ಬೋದು. EBC ಬೇರೆ ಏನು ಗುರು, ವೀಕ್ ಡೇಸ್ ಟ್ರಾಫಿಕ್ ಇರೋಲ್ಲ ಅಂದ್ಕೊಂಡ್ರೆ ನಕ್ಕನು ಇವತ್ತು ಟ್ರಾಫಿಕ್ಕು ಕಂಪ್ಯಾರಿಟಿವ್ಲಿ ಓಕೆ ಬಟ್ ಸ್ಟಿಲ್ ಸಿಕ್ಕಾಪಟ್ಟೆ ಗಾಡಿಗಳಮ್ಮ ಇವೆಲ್ಲ. ವಾಪಸ್ ಹೋಗೋವಾಗ ಏನೂ ಇರೋಲ್ಲ, ಯಾವಾಗಲೂ ಈ ಕಡೆ ಬರೋವಾಗಲೇ ಜಾಸ್ತಿ, ವಾಪಸ್ ಹೋಗೋಕೆ ಖಾಲಿ ಇರುತ್ತೆ ರೋಡ್ಗಳು. ಸ್ವಲ್ಪ ಚೆಚ್ಚಾಡ್ಬೇಕಂದ್ರೆ ಹಾಸನ ರೋಡೇ, ಬೇರೆ ಯಾವ ರೋಡಲ್ಲೂ ಇಷ್ಟೊಂದು ಇದು ಸಿಗೋಲ್ಲ. ಏರ್ಪೋರ್ಟ್ ರೋಡ್ ಓಕೆ, ಬಟ್ ಅದೇನೋ ಈ ರೋಡ್ದು ಶಾಸ್ತ್ರ ಚೆನ್ನಾಗೈತೆ. ವಾಸ್ತು ಅಂತಾರಲ್ಲ, ಬೇರೆ ರೋಡ್ಗಳಲ್ಲಿ ಇಷ್ಟು ಆಟ ಆಡೋಕ್ಕೆ ಮಜಾ ಬರೋಲ್ಲ. ತುಮಕೂರು ರೋಡ್, ಶಿರಾ ರೋಡು ಆಟ ಆಡ್ಬೋದು, ಬಟ್ ಸಿಕ್ಕಾಪಟ್ಟೆ ದೂರ ಅದು. ತುಮಕೂರವರೆಗೂ ಬರೀ ಟ್ರಾಫಿಕ್, ವೇಸ್ಟ್ ಅಲ್ಲಿ ಹೋಗೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ದಿವಸಗಳಿಂದ ನೀವು ಹುಲಿನ ನೋಡಿರಲ್ಲ. ಸೊ ಇವತ್ತು ಅದಕ್ಕೆ ಪ್ರಾಪರಾಗೆ ಹುಲಿ ರುಚಿ ಏನು ಅಂತ ತೋರ್ಸೋ ಪ್ರಯತ್ನ ಅಷ್ಟೇ. ಸೊ ನಮ್ಮದು ಮೈಕಲ್ಲಿ ಬಂದಿದ್ದು ಎಕ್ಸಾಸ್ಟ್ ನೋಟು ಇಷ್ಟ ಆಯಿತು ಅಂತ ಅಂದ್ಕೊತೀನಿ ನಿಮಗೆಲ್ಲ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಈ ವಿಡಿಯೋಗಿಷ್ಟೇ, ನಮ್ಮ ಹುಡುಗರು ಬರಲಿ. ನೆಕ್ಸ್ಟ್ ವೀಡಿಯೋನಲ್ಲಿ ಒಂದು ಗಾಡಿ ಟ್ರೈ ಮಾಡ್ತಾಯಿದ್ದೀನಿ, ಚೆಕ್ ಮಾಡಿರಿ. ಆಲ್ರೆಡಿ ನೋಡಿರ್ತೀರ ಯಾವ ಗಾಡಿ ಅಂತ ಈ ವಿಡಿಯೋನಲ್ಲೇ. ಸೊ ಅದು ನೆಕ್ಸ್ಟ್ ವೀಡಿಯೋಲ್ಲಿ ಬರುತ್ತೆ. ಅಲ್ಲಿವರೆಗೂ ಟಾಡಾ ಬಾಯ್, ಟೇಕ್ ಕೇರ್. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಸಿಗೋಣ.